ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತೊಂದು ಕೊತ್ತಂಬರಿ ಲಿಂಬು ಕಷಾಯ ಮಾಡೋದು ಅದಕ್ಕೆ ಏನೇನು ಬೇಕು ಅಂತ ಮಾಡಿ ತೋರಿಸ್ತೀನಿ. ನೆಗಡಿಯಾಗಿ ಒಣ ಕೆಮ್ಮು ಈ ಥರ ಇರುತ್ತಲ್ಲ, ಅದಕ್ಕೆ ನಮ್ಮ ಅಜ್ಜಿ ಹೇಳ್ಕೊಟ್ಟಂಥ ಇದೊಂದು ಕಷಾಯ ತುಂಬ ಸೂದಿಂಗ್ ಆಗಿರುತ್ತೆ. ಇದಕ್ಕೆ ಏನೇನು ಬೇಕು, ಹೇಗೆ ಮಾಡೋದು ಮತ್ತು ಇದನ್ನು ಎಷ್ಟೆಷ್ಟು ಕುಡಿಬೇಕು ತೋರಿಸಿಕೊಡ್ತೀನಿ. ವೆಲ್ಕಮ್ ಟು ಎವ್ರಿಡೇ ವಾವ್ ಡೇ ಚಾನೆಲ್. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನನ್ನ ಹೊಸ ಹೊಸ ವೀಡಿಯೋಗಳನ್ನ ನೋಡ್ಬೋದು. ಮತ್ತು ನಿಮಗೆ ನನ್ನ ವೀಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಜೊತೆ ಕಮೆಂಟ್ಸ್ ಮಾಡಿ. ಥ್ಯಾಂಕ್ ಯು. 2 ನಿಂಬೆಹಣ್ಣು ತೊಗೊಂಡು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ನಾನು 4 ಕಪ್ ನೀರನ್ನು ಪಾತ್ರೆಗೆ ಬಗ್ಸ್ಕೊಂಡು ಇದನ್ನು ಕುದಿಯೋಕ್ಕಿಡಬೇಕು. ಆಮೇಲೆ ಎಲ್ಲ ಸಾಮಗ್ರಿ ಹಾಕಾದ್ಮೇಲೆ ಅದು 2 ಕಪ್ ಆಗೋಷ್ಟು, ಅಂದರೆ ನೀವು ಎಷ್ಟು ಇಡ್ತೀರೋ ಅದಕ್ಕೆ ಅರ್ಧ ಆಗೋಷ್ಟು ನಿಮಗೆ ಇದನ್ನು ನೀವು ಕುದಿಸಬೇಕಾಗತ್ತೆ. ನೋಡಿ, ಮೊದಲಿಗೆ 2 ಚಮಚ ಧನಿಯಾ ಅಂದರೆ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದು ಯಾವುದು ಹುರಿಯೋದು ಪುಡಿ ಮಾಡೋದು ಏನೂ ಇಲ್ಲ. ಹೇಗಿದೆಯೋ ಹಸಿಯಾಗಿ ಹಾಕಿ ಇದನ್ನು ಕುದಿಸಿ ಮಾಡೋದು. 1 ಚಮಚ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನಾನು 1/4 ಚಮಚದಷ್ಟು ಕಾಳು ಮೆಣಸಿನ ಪುಡಿ, ನಿಮ್ಮ ಹತ್ರ ಕಾಳಿದ್ದರೆ ಅದನ್ನು ಪುಡಿ ಮಾಡಿ ಹಾಕಿ. ಇದು ನೋಡಿ, ಮತ್ತು ನಿಂಬುವನ್ನು 2 ಕಟ್ ಮಾಡಿ ಹಾಕಿದ್ದೇನೆ. ಈಗ 3 ಚಮಚದಷ್ಟು ಬೆಲ್ಲ ಹಾಕ್ತೀನಿ. ಇದು ತುಂಬ ಸಿಹಿಯಾಗಿರಬೇಕು, ತುಂಬ ಟೇಸ್ಟ್ ಇರುತ್ತೆ. ಇದು ಕಷಾಯ ಔಷಧಿ ಅಂತ ಅನಿಸಲ್ಲ ಇದು. ನೋಡಿ, ಈಗ ಬೆಲ್ಲ ಹಾಕಿದ್ದೀನಿ. ಮತ್ತೇನು ಹಾಕಬೇಕು ಅಂತ ತೋರಿಸ್ತೀನಿ. ನೋಡಿ, 1 ಚಮಚದಷ್ಟು ಒಣಗಿದ ಅರಿಶಿನ ಕೊಂಬನ್ನು ನಾನು ಈ ಥರ ಒಣಗಿಸಿಟ್ಕೊಂಡಿದ್ದೆ, ಅದನ್ನು ಬಳಸ್ತಾ ಇದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂದರೆ ಅದೇ ಥರ ನೀವು ಅರಿಶಿನ ಪುಡಿ ಬೇಕಾದರೂ ಬಳಸ್ಬೋದು. ಈಗ ಎಲ್ಲವೂ ಆಗಿದೆ, ಇದನ್ನು ಮುಚ್ಚಿ ಕುದಿಸಬೇಕು. 5ರಿಂದ 20 ನಿಮಿಷದಷ್ಟು ಇದು ಈ ಕ್ವಾಂಟಿಟಿ ಅರ್ಧ ಆಗೋಷ್ಟು ಕುದಿಸಬೇಕು. ಇದು ಚೆನ್ನಾಗಿ ಕುದೀತಾ ಇದೆ. ಮುಚ್ಚಿಬಿಟ್ಟು ಮತ್ತೆ ಕುದಿಸಿ. ತೋರಿಸ್ಲಿಕ್ಕಿಂತ ಲಿಡ್ ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಇದು ಕುದಿ ಬಂದು ಎಲ್ಲ ರಸ ಬಿಡಬೇಕು. 4 ಲೋಟ ಇಟ್ಟು ನಾನು ಕುದಿಸಿದ್ನಲ್ಲ, ಇದು ಈಗ 2 ಲೋಟದಷ್ಟು ಆಗಿದೆ. ಈಗ ನಾವು ಸ್ಟವ್ ಆಫ್ ಮಾಡೋಣ. ಮುಂದೆ ಏನು ಮಾಡಬೇಕು ಅಂತ ತೋರಿಸ್ತೀನಿ. ಈಗ ಇದು ರೆಡಿಯಾಗಿದೆ. ಇದನ್ನು ನಾವು ಫಿಲ್ಟ್ರ್ ಮಾಡಿಕೊಂಡು 1/4 ಲೋಟದಷ್ಟು ಕುಡಿಬೇಕು. ಒಂದು ಹೊತ್ತಲ್ಲಿ 1/4 ಲೋಟ. ಇದನ್ನು 2 ದಿವಸ ಇಟ್ಟು ನೀವು ಕುಡಿಬೋದು. ಇದಕ್ಕೆ ಹಾಲು ಮಾತ್ರ ಸೇರಿಸ್ಬೇಡಿ, ನಾವು ಲಿಂಬು ಹಾಕಿರ್ತೀವಲ್ಲ ಅದಕ್ಕೆ. ನೋಡಿ, ಒಂದು ಹೊತ್ತಲ್ಲಿ ನಿಮಗೆ ಇದು ನೆಗಡಿ ಆದಾಗ, ಕೆಮ್ಮು, ಗಂಟಲು ಒಣ ಕೆಮ್ಮು ಆದಾಗ ತುಂಬ ರಿಲೀಫ್ ಕೊಡುತ್ತೆ ಇದು. ನೋಡಿ, ಈ ಥರ ಜಾಸ್ತಿ ಒಂದೊಂದು ಫುಲ್ ಕಪ್ ಕುಡಿಬೇಡಿ. 1/4 ಕಪ್ಪು 2 ದಿವಸ ಇಟ್ಟು 2 ಹೊತ್ತು ನೀವು ಇದನ್ನು ಕುಡಿಬಹುದು. ಕೊತ್ತಂಬರಿ ಲಿಂಬು ಕಷಾಯ ಇಸ್ ರೆಡಿ ಟು ಡ್ರಿಂಕ್. ನೋಡಿ, ಇದು ಡೈಲಿ ಕುಡಿಯುವಂಥ ಕಷಾಯ ಅಲ್ಲ. ಇದು ನಿಮಗೆ ನೆಗಡಿ ಕೆಮ್ಮು ಜೋರಾದಾಗ ಮಾತ್ರ ಇದನ್ನು ಮಾಡ್ಕೊಂಡು ಕುಡಿಬೇಕು. ತುಂಬ ಸೂದಿಂಗ್ ಆಗಿರುತ್ತೆ. ನಿಮ್ಮ ಗಂಟಲಿಗೆ ಇದಕ್ಕೆ ತುಂಬ ಇದು ಆರಾಮ ಕೊಡುತ್ತೆ. ಮತ್ತು ನಾನು ಡೈಲಿ ಕುಡಿಯುವಂಥ ಕಷಾಯ ಟೀ ಕಾಫಿ ಥರ ಹೇಗೆ ಕುಡಿಬೇಕು ಅನ್ನೋದನ್ನು ನಾನು ಮುಂದಿನ ವೀಡಿಯೋಗಳನ್ನ ಮಾಡಿ ತೋರಿಸ್ತೀನಿ. ಒಮ್ಮೆ ನಿಮಗೆ ಇದೆಲ್ಲ ಏನೇನು ಸಾಮಗ್ರಿ ಹಾಕಿದ್ದೀನಿ ಅಂತ ತೋರಿಸ್ತೀನಿ. ಕೊತ್ತಂಬರಿ 2 ಚಮಚ, ಮತ್ತು ಜೀರಿಗೆ 1 ಚಮಚ, ಅರಿಶಿನ ಪುಡಿ 2 ಲಿಂಬು, 1/4 ಚಮಚ ಪೆಪ್ಪರ್. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್. ಹ್ಯಾವ್ ಎ ಹೆಲ್ದಿ ಡೇ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ಚಾನಲ್ ಎವ್ರಿಡೇ ವಾವ್ ಡೇ.